ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಟಾಟಾ ಕಂಪನಿ ಲಾಭ ಆಕಾಶಕ್ಕೆ, ಕಾರ್ಮಿಕರ ಸಂಬಳ ಪಾತಾಳಕ್ಕೆ. ಕಾರ್ಮಿಕರ ಶ್ರಮಕ್ಕೆ ತಕ್ಕ ಸಂಬಳಕ್ಕಾಗಿ ಧಾರವಾಡ ನಗರದಲ್ಲಿ ಬೃಹತ್ ಮೆರವಣಿಗೆ. ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಘೋಷಣೆಯನ್ನು ಹಾಕುತ್ತಾ ಮೆರವಣಿಗೆ ನಡೆಸಿದರು. ಕಡಪ ಮೈದಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪ್ರತಿಭಟನೆಯನ್ನ ನಡೆಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಇಂದು ನಾಳೆ ಅನಿರ್ದಿಷ್ಟ ಧರಣಿಯನ್ನ ಮುಂದುವರಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಮಿಕರು, ಕಾರ್ಮಿಕರ ಕುಟುಂಬಸ್ಥರು, ಚಿಕ್ಕ ಚಿಕ್ಕ ಮಕ್ಕಳು ಉಪಸ್ಥಿತರಿದ್ದರು. ಅನ್ಯಾಯವಾಗಿ ಡಿಸ್ಮಿಸ್ ಮಾಡಿದ 7 ಜನ ಕಾರ್ಮಿಕ ಮುಖಂಡರಿಗೆ ವಾಪಸ್ ಕೆಲಸ ಕೊಡಿ.